ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್. ನಾನು ಮಂಜುನಾಥ್, ನೀವು ನೋಡ್ತಾ ಇದ್ದೀರಾ ಪಾಪಿ ಟೆಕ್ನೋ ಕನ್ನಡ ಯೂಟ್ಯೂಬ್ ಚಾನಲ್. ನಾನಿನ್ನೇನಕ್ಕಿರೋದು? ಸೊ ನಿಮ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದೆ, ನಿಮ್ಗೆ ಸ್ವಲ್ಪ ಕ್ವೆಶನ್ಸ್ ಕೇಳೋದಿತ್ತು. ಏನ್ ಬೇಕಾದ್ರೂ ಕೇಳಿ, ಐ ಆಮ್ ಫ್ರೀ. ಜಸ್ಟ್ ಒಂದು 50 ಕೋಟಿ ದುಡ್ಡಿದ್ರೆ ಕೊಡ್ಬೋದಾ? ನೋ ನೋ ನೋ, ಅದನ್ನೆಲ್ಲ ನಾನು ಅಂಬಾನಿ ಅವರು ಜಿಯೋ ಗಿಗಾ ಫೈಬರ್ ನ ಲಾಂಚ್ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಅಲ್ಲೆಲ್ಲ ಇನ್ವೆಸ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ಅಮೌಂಟ್ ಅಲ್ಲಿ ಏನಿಲ್ಲ, ನೀವೇನಿದ್ರು ನಾರ್ಮಲ್ ಕ್ವೆಶನ್ಸ್ ಮಾತ್ರ ಕೇಳ್ಬೋದು. ಕೊನೆಯದಾಗಿ ದುಡ್ಡಿಲ್ಲ ಅಂತ ಹೇಳಕ್ ಬರ್ತಾ ಇದೀರಾ? ನೋ ನೋ ನೋ, ಇನ್ವೆಸ್ಟ್ ಮಾಡಿದೀನಿ ಅಂತ ಹೇಳ್ತಾ ಇದ್ದೀನಿ, ದುಡ್ಡಿಲ್ಲ ಅಂತ ಹೇಳ್ತಾ ಇಲ್ಲ. ಇರೋ ದುಡ್ಡನ್ನೆಲ್ಲ ಅಂಬಾನಿ ಅವರು ಜಿಯೋ ಗಿಗಾ ಫೈಬರ್ ನಿಮ್ಗೆಲ್ಲ 4K ಟಿವಿ ಫ್ರೀ ಆಗಿ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡಿದೀನಿ. ಟಿವಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ ಜಿಯೋ ಕಂಪನಿ ಅವ್ರದೇ, ಅದಕ್ಕೋಸ್ಕರ ದುಡ್ಡಿಲ್ಲ. ಟಿವಿ ಅಂದಿದ್ದು ಗ್ಯಾಪ್ ನ ಬಂತು. ಸೊ ಟಿವಿ ಬಗ್ಗೆ ನಿಮಗೆ ಕ್ವೆಶನ್ ಕೇಳ್ಬೇಕು. ಎಲ್ಲರಿಗೂ ಫ್ರೀ ಟಿವಿ ಕೊಡ್ತೀನಿ ಅಂತ ಹೇಳ್ತಿದ್ರಲ್ಲ. ಯಸ್, 100% ಕೊಡ್ಬೇಕು ಅಂತ ಲಾಂಚ್ ಮಾಡ್ತಾ ಇದೀವಿ. ಸೆಪ್ಟೆಂಬರ್ 5 ನಮ್ ಕಂಪನಿ ಬಂದು 3 ವರ್ಷ ಆಗ್ತಾ ಇದೆ. ಆ 3 ವರ್ಷ ಆಗಿರೋ ಖುಷಿಗೆ ನಿಮ್ಗೆಲ್ಲ ಫ್ರೀ ಆಗಿ ಟಿವಿ ಕೊಡ್ಬೇಕು ಅಂತ ಅನೌನ್ಸ್ ಮಾಡ್ತಾ ಇದೀವಿ. ಅದು ಎಷ್ಟು ಅಮೌಂಟು, ಇಲ್ಲ ನೀವ್ ಎಷ್ಟು ಜಿಬಿ ಇಂಟರ್ನೆಟ್ ಹಾಕ್ಸ್ಕೊಂತೀರಾ ಮನೆಗೆ, ಅದೆಲ್ಲ ಕಾದ್ ನೋಡ್ಬೇಕು. ಯಾಕಂದ್ರೆ ಕುತೂಹಲಕಾರಿಯಾಗಿದ್ದಷ್ಟು ನಿಮ್ಗೆ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ, ಇಲ್ಲ ಅಂದ್ರೆ ಇಷ್ಟೇನಾ ಅಂತ ಸುಮ್ನಾಗ್ಬಿಡ್ತೀರಾ. ವಾವ್, ಅದ್ರ ಬಗ್ಗೆ ಕ್ವೆಶನ್ ಕೇಳ್ತಾ ಇದೀನಿ. ಜಿಯೋ ಕಡೆಯಿಂದ ನಿಮ್ಗೆ ಜಿಯೋ ಗಿಗಾ ಫೈಬರ್ ಅನ್ನ ತಗೊಂಡ್ರೆ ಫ್ರೀಯಾಗಿ 4K LED ಟಿವಿ ಅನ್ನ ಮತ್ತೆ 4K ಸೆಟ್ಅಪ್ ಬಾಕ್ಸ್ ಅನ್ನು ಕೊಡ್ತಾ ಇದ್ದಾರಂತೆ. ಅದನ್ನ ವಿಡಿಯೋ ಲಾಸ್ಟ್ ಅಲ್ಲಿ ಇವರಿಗೆ ಕ್ವೆಶನ್ ಕೇಳ್ತೀನಿ, ಇವರು ಏನ್ ಆನ್ಸರ್ ಮಾಡ್ತಾರೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಯೂಟ್ಯೂಬ್ ನಲ್ಲಿ ಕೆಲವು ಜನ ಕಮೆಂಟ್ಸ್ ಅಲ್ಲಿ ಕ್ವೆಶನ್ ಕೇಳಿರ್ತಾರೆ. ನಾರ್ಮಲ್ ಆಗಿ ಒಂದು 4 ಕ್ವೆಶನ್ ಅನ್ನ ಪಿಕ್ ಮಾಡಿದೀನಿ, ಅದನ್ನ ಇವ್ರ ಹತ್ರ ಕೇಳ್ತೀನಿ ಇವರು ಹೇಗೆ ಆನ್ಸರ್ ಮಾಡ್ತಾರೆ. ನಾನು ಕೇಳ್ತೀನಿ, ನಮ್ ಕ್ವೆಶನ್ಸ್ ಗೊತ್ತಲ್ಲ, ಬಾರಿಗೆ ದುಬಾರಿ ಆಗಿರ್ತವೆ. ಏನ್ ಕೇಳ? ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್. ನಾನು ಪ್ರತಾಪ್, ನೀವು ನೋಡ್ತೀರಾ ಪಾಪಿ ಟೆಕ್ನೋ ಕರ್ನಾಟಕ ಯೂಟ್ಯೂಬ್ ಚಾನಲ್. ಇವತ್ತು ನಮ್ ಚಾನಲ್ ಬಂದು ಕರ್ನಾಟಕ ಅಫಿಷಿಯಲ್ ಮಂಜುನಾಥ್ ಅವರು ನಮ್ ಚಾನಲ್ ಬಂದಿದ್ದಾರೆ. ಹೇಳ್ಬೇಕಾದ್ರೆ ಅವ್ರು ಯಾರ ಚಾನಲ್ ಹೋಗೋರಲ್ಲ, ಅವ್ರನ್ನ ಕಷ್ಟಪಟ್ಟು ಕರ್ಕೊಂಬರೋದು ಸಖತ್ ಕಷ್ಟ ಆಗುತ್ತೆ. ಯಾಕಂದ್ರೆ ಇವತ್ತು ಶಿವಮೊಗ್ಗ, ನಮ್ದು ಬೆಂಗಳೂರು, ಇಲ್ಲಿಂದಲ್ಲಿಗೆ ಓಡಾಡೋ ಚಾರ್ಜ್ ಅಂತ ಸಖತ್ ಕಷ್ಟ ಆಗ್ಬಿಡುತ್ತೆ. ಓಡಾಡಕ್ಕಂತೂ ಆಗಲ್ಲ. ಅಕಸ್ಮಾತ್ ಏನೋ ಬೆಂಗಳೂರು ಬಂದಿದ್ದಾರೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತೀನಿ. ಅಕಸ್ಮಾತ್ ನೀವೇನಾದ್ರು ಕರ್ನಾಟಕ ಅಫಿಷಿಯಲ್ ಮಂಜು ಜೊತೆ ಇರೋದ್ರ ಪ್ರಾಬ್ಲಮ್ಸ್ ಇದ್ದಂದ್ರೆ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಪ್ರಾಬ್ಲಮ್ಸ್ ಕ್ಲಿಯರ್ ಮಾಡ್ತೀವಿ. ಬನ್ನಿ ಗೈಸ್, ಅವ್ರದೇನೋ ಪ್ರಶ್ನೆ ಇದೆಯಂತೆ, ಅದನ್ನೆಲ್ಲ ಫುಲ್ ತಿಳ್ಕೊಳ್ಳೋಣ ಇವತ್ತು ಏನಂತ. ಸೊ ಇಂಟರ್ನೆಟ್ ಅಲ್ಲಿ ಅಥವಾ ಯೂಟ್ಯೂಬ್ ನಲ್ಲಿ ಫಸ್ಟ್ ಆಗಿ ಕೇಳೋ ಕ್ವೆಶನ್ ಏನಪ್ಪ ಅಂದ್ರೆ ನಾರ್ಮಲ್ ಕ್ವೆಶನ್ಸ್, ನಮ್ಮ ಮೊಬೈಲ್ ಈಗ ಕಳೆದೋಗಿದೆ ಅಂತ ಅನ್ಕೊಳ್ಳಿ, ಸೊ ಅದನ್ನ ನಾವೀಗ ವಾಪಸ್ ತಗೊಂಬೇಕು, ಅವರಿಗೆ ಏನೆಲ್ಲ ಆಪ್ಷನ್ಸ್ ಇದೆ? ಫಸ್ಟ್ ಆಫ್ ಆಲ್ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಕಮ್ಮಿ ಒಂದು 10,000 ರೂಪಾಯಿ ಮೊಬೈಲ್ ಆಗಿದ್ರೆ ತಗೊಂಡವನು ಖುಷಿಯಾಗಿದ್ರೆ ಅಂತ ಖುಷಿಯಾಗಿದ್ಬಿಡಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ಕೊಬಿಡಿ. ಒಂದ್ ಅಕಸ್ಮಾತ್ ಒಂದ್ 15,000 20,000 ಆಯ್ತು ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ, ಅವ್ರು ವಾಪಸ್ ಕೊಡ್ತಾರೆ ಅಂತ ನಾನು ನಿಜವಾಗ್ಲು ನಂಬಿಕೆ ಕೊಡಲ್ಲ, ಭರವಸೆ ಇಲ್ಲ. ಒಟ್ನ ಸಿಕ್ಕರೆ ವಾಪಸ್ ಕೊಡ್ಬೋದಿನ, ನನಗೆ ಗೊತ್ತಿಲ್ಲ. ಮೂರನೇದು ಬಂದು ನಿಮ್ದು ಗೂಗಲ್ ಅಕೌಂಟ್ ಇಂದ ಚೆಕ್ ಮಾಡ್ಬೋದು. ನೀವು ಆಂಡ್ರಾಯ್ಡ್ ಡಿವೈಸ್ ಅಂತ ಹೋಗಿ ಗೂಗಲ್ ಪ್ಲೇ ಸ್ಟೋರ್ ಸರ್ಚ್ ಮಾಡಿ ಒಂದು ಆಪ್ ಬರ್ತಾರೆ, ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ದು ಕಳ್ತೋಗಿರೋ ಮೊಬೈಲ್ ಇಂಟರ್ನೆಟ್ ಕೂಡ ಆನ್ ಆಗಿದ್ರೆ ಕೂಡ ಸರ್ಚ್ ಮಾಡ್ಬೋದು. ಅದು ಬಿಟ್ರೆ ಇನ್ ಯಾವ ಆಪ್ಷನ್ ಇಲ್ಲ, ಯಾವ ಮೊಬೈಲ್ ಕೂಡ ಈಗ ಕೂಡ ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ಕೆಲವು ಜನ ಫೇಕ್ ವಿಡಿಯೋಸ್ ಮಾಡ್ತಾರೆ, ಅದೆಲ್ಲ ನಂಬ್ಕೊಂಡು ನೀವು ಅವ್ರದೇ ನಿಜ ಅಂತ ನಂಬ್ತೀರಾ, ನಿಜವಾಗಿ ವಿಡಿಯೋ ಮಾಡೋರ್ನ ನೀವು ನಂಬಲ್ಲ. ಸೊ ಅಷ್ಟೇ, ಇವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡಿದ್ದಾರೆ. ನಾನು ಏನ್ ಹೇಳಕ್ ಇಷ್ಟಪಟ್ಟಿದ್ದೀನಿ ಅಂದ್ರೆ, ಸೊ ನಿಮ್ಮ ಮೊಬೈಲ್ ಕಂಪ್ಲೇಂಟ್ ಕೊಡಿ, ಅದು ಸಿಗುತ್ತಾ ಸಿಗಲ್ಲ ಅದು ಸೆಕೆಂಡ್ರಿ, ಚಾನ್ಸಸ್ ಅಂತೂ ಒಂದು 5% ಇದೆ. ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಒಂದು ಮೊಬೈಲ್ ವಾಪಸ್ ಸಿಗುವ ಒಂದು ಚಾನ್ಸಸ್ 5% ಇದೆ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಯಾರದೇ ಮೊಬೈಲ್ ಆಗಿರ್ಲಿ, ಅವರಲ್ಲಿ ಒಂದು ಮೊಬೈಲ್ ಬ್ಯಾಂಕಿಂಗ್ ಆಗಿರ್ಲಿ ಅಥವಾ UPI ಆಗಿರ್ಲಿ, ಎಲ್ಲದು ಅವ್ರ ಮೊಬೈಲ್ ಅಲ್ಲೇ ಇರುತ್ತೆ. ಸೊ ಮೊಬೈಲ್ ಕಳೆದೋಗಿದ್ದು ಅವರ ಒಂದು ಸಿಮ್ ಇದೆಯಲ್ಲ, ಆ ಕಂಪ್ನಿಗೆ ಕಾಲ್ ಮಾಡ್ಬಿಟ್ಟು ಡಿಆಕ್ಟಿವೇಟ್ ಮಾಡಿಸ್ಬಿಡಿ. ಇಲ್ಲಾಂದ್ರೆ ನಿಮ್ಮೊಂದು ಸಿಮ್ ಇಟ್ಕೊಂಡೆ, ನಿಮ್ಮೊಂದು ಟ್ರಾನ್ಸಾಕ್ಷನ್ ಎಲ್ಲ ನಿಮ್ ಬ್ಯಾಂಕ್ ಅಲ್ಲಿ ಇರೋ ದುಡ್ಡನ್ನೆಲ್ಲ ಯಾರ್ದಾರೆ ಸಿಮ್ ಬಿಡ್ತಾರೆ ಹೇಳೋ, ಹೋಗಿ ಇವತ್ ಕಳ್ದಾಯ್ತಾರೆ ನಾಳೆ ಹೊಸ ಸಿಮ್ ತಗೊಂಡ್ಬಿಡ್ತಾರೆ, ಫೋನ್ ತಲೆ ಕೆಡಿಸ್ಕೊಳ್ಳಲ್ಲ. ಯಾ ಓಕೆ, ಫೋನ್ ಸಿಗೋ ಸಾಧ್ಯತೆ ಇಲ್ಲ, ಬಟ್ ಸಿಮ್ ಅನ್ನ ಬೇಗ ಡಿಆಕ್ಟಿವೇಟ್ ಮಾಡಿಸಿ. ಸೊ ಅಕೌಂಟ್ ಸೆಕ್ಯೂರಿಟಿ ಚೆನ್ನಾಗಿರುತ್ತೆ. ಇನ್ನೊಂದು, ಕೆಲವರು ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಇರ್ತಾರಲ್ಲ, ಅವ್ರ ಮಾತ್ರ ಕೆಲಸ ಮಾಡಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡಿ. ಅಲ್ಲ, 10 ರೂಪಾಯಿ ಇದ್ರು ಅದ್ ನಮ್ ದುಡ್ಡೇ ಅಲ್ವಾ? 10 ರೂಪಾಯಿ ಇಟ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ತೀರಾ? ಮಾತಾಡ್ತಾ ಇದ್ರೆ ಈ ಟಾಪಿಕ್ ನ ಬಗ್ಗೆ ಜಾಸ್ತಿ ಮಾತಾಡ್ತಾನೆ ಇರ್ತೀವಿ, ಇದ್ರ ಬಗ್ಗೆ ಇನ್ನೂ ಕೆಲವು ಮಿತ್ಸ್ ಇದೆ ಮತ್ತೆ ಸೊಲ್ಯೂಷನ್ಸ್ ಇದೆ, ಬಟ್ ನಮ್ಮ ಟೈಮ್ ಅಭಾವ ಕಮ್ಮಿ ಇದೆ. ಹಾ ಓಕೆ, ಒಂದು 20,000 ರೇಂಜ್ ಗೆ ಒಂದ್ ಮೊಬೈಲ್ ತಗೋಬೇಕು ಅಂತ ಇದ್ದೀನಿ, ಏನ್ ಮಾಡೋದು, ಬಜೆಟ್ ಇಲ್ಲ, ಅದಕ್ಕೆ ದುಡ್ಡು ಕೇಳಿದೆ. ಎಲ್ಲಿ ಇಲ್ಲ ಅಂದ್ಬಿಟ್ರಲ್ಲ, ಡೈರೆಕ್ಟ್ ಎಲ್ಲ ಇನ್ವೆಸ್ಟ್ ಮಾಡಿದೀನಿ. ಮುಖ ಕೊಡ್ದಂಗ್ ಹೇಳ್ಬಿಟ್ಟಿದ್ರೆ ಕೊಡ್ತೀನಿ, ಮುಂದೆ ಕೊಡ್ತೀನಿ. ಈಗ ಟಿವಿನೇ ಫ್ರೀಯಾಗಿ ಕೊಡ್ತಾ ಇದ್ದೀನಿ, ಮುಂದಕ್ಕೆ ಮೊಬೈಲ್ ಫ್ರೀಯಾಗಿ ಕೊಡೋದ ಅಂತೀರಾ? ನಮ್ಮ ಇಂಡಿಯಾ
ಡಿಜಿಟಲ್ ಅಲ್ಲಿ ಹಿಂಗ್ ಕರ್ಕೊಂಡು ಹೋಗ್ತೀನಿ, ಇಷ್ಟು ದಿನ ಹಿಂಗಿದ್ನ ಹಿಂಗ್ ಕರ್ಕೊಂಡು ಹೋಗ್ತಾ ಇದೀನಲ್ಲ, ನೋ ವೇ ಚಾನ್ಸ್ ಇಲ್ಲ ಹೀಗೆ. ಅಲ್ಲ ರಾಕೆಟ್ ಲಾಂಚ್ ಆಗ್ತಾ, ಓ ರಾಕೆಟ್ ಹಿಂಗ್ ಲಾಂಚ್ ಆಗುತ್ತೆ ಅಪ್ಪ, ನಿಮ್ದು ರಾಕೆಟ್ ನಮ್ ಜೆಟ್. ಸರಿ ಬಿಡಪ್ಪ. ಓಕೆ, ನೆಕ್ಸ್ಟ್ ಕ್ವೆಶನ್ ಏನಪ್ಪ ಅಂದ್ರೆ ಅದೇ ಮೊಬೈಲ್ ತಗೋಬೇಕು ಅಂತ ಇದೀನಿ. 20,000? ಹಾ, ನನಗೆ 20,000 ಅದು ಒಳಗೂ ಆಗುತ್ತೆ ಸ್ವಲ್ಪ ಜಾಸ್ತಿನೂ ಆಗುತ್ತೆ. ಒಂದು ಪಬ್ಜಿ ಆಡ್ತೀರಾ ನೀವು? ಬಿಲ್ಕುಲ್ ಆಡ್ಲೇಬೇಕು. ಪಬ್ಜಿ ಆಡೋವನ್ನೇ ಮನುಷ್ಯ ಅನ್ನೋದು, ಇಲ್ಲಾಂದ್ರೆ ಅವನು ಮನುಷ್ಯ ಅನ್ನಲ್ಲ. ನೀವು ಅಕಸ್ಮಾತ್ ಪಬ್ಜಿ ಆಡ್ತೀನಿ ಅಂದ್ರೆ ಮಿನಿಮಮ್ ನಿಮ್ಗೆ 6GB ರ್ಯಾಮ್ ಇರುವಂತ ಫೋನೇ ಬೇಕು. ಈಗ ನಿಮ್ಗೆಲ್ಲ ಶೋಕಿ ಬಂದ್ಬಿಟ್ಟಿದೆ, ಶೋಕಿಗೆ ಪಾಪ್ಅಪ್ ಕ್ಯಾಮ್ರಾನೇ ಬೇಕು, ನಾಚ್ ಕ್ಯಾಮ್ರಾ ಅಂದ್ರೆ ನಿಜವಾಗ್ಲು ಇಷ್ಟ ಆಗಲ್ಲ. ಡಿಸ್ಪ್ಲೇ ಫಿಂಗರ್ ಪ್ರಿಂಟೇ ಬೇಕು, ನೀರ್ ಬಿದ್ರು ವರ್ಕ್ ಆಗಲಿಲ್ಲ ಪರವಾಗಿಲ್ಲ, ಡಿಸ್ಪ್ಲೇ ಫಿಂಗರ್ ಪ್ರಿಂಟೇ ಬೇಕು. ಅಂತ ಮೊಬೈಲ್ ಬೇಕು ಅಂದ್ರೆ ರಿಯಲ್ಮಿ ಎಕ್ಸ್ ತಗೊಂಬೋದೇ. ಕರೆ ಕಮ್ಮಿ ಬಜೆಟ್ ಅಲ್ಲೇ ಅಕಸ್ಮಾತ್ ನಿಮ್ಮ ಮನೆ ಜಾಸ್ತಿ ದುಡ್ಡಿದೆ ಅನ್ಕೊಳ್ಳಿ, ಒನ್ ಪ್ಲಸ್ 7 Pro ತಗೊಳ್ಳಿ, 48,000 ಆಗುತ್ತೆ. ಅಕಸ್ಮಾತ್ ನಮ್ಮ ಬಜೆಟ್ ಇಲ್ಲ, ಬರೀ 20,000 30,000 15,000 ಅನ್ಕೊಂಡ್ರೆ ನೀವೇನ್ ಮಾಡ್ತೀರಾ ಅಂದ್ರೆ, ನೀವ್ ಹತ್ರ ಒಂದು 17,000 ಇದೆ ಅಂದ್ರೆ ರಿಯಲ್ಮಿ 3 Pro ತಗೋಬಹುದು. ಅಕಸ್ಮಾತ್ ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಅಂದ್ರೆ ರಿಯಲ್ಮಿ ಎಕ್ಸ್ ತಗೊಳ್ಳಿ, ಇಲ್ಲ ಅಂದ್ರೆ ರೆಡ್ಮಿ ನೋಟ್ K20 Pro ರೆಡ್ಮಿ ನೋಟ್ 7 Pro ತಗೊಳ್ಳಿ. ಯಾಕಂದ್ರೆ 14,000 4GB ರ್ಯಾಮ್ ಕೊಟ್ಟಿದ್ದಾನೆ, ಆದ್ರೆ 15,000 6GB ರ್ಯಾಮ್ ಕೊಟ್ಟಿದ್ದಾರೆ, ಅದು ಕೂಡ ಪಬ್ಜಿ ಆಡಕ್ ಸಖತ್ತಾಗೇ ಇದೆ, ಯೂಸ್ ಮಾಡಬಹುದು. ರೆಡ್ಮಿ K20 Pro ಬೇಡ, ರೆಡ್ಮಿ K20 ಲಾಸ್ಟ್. ಯಾಕಂದ್ರೆ ರೆಡ್ಮಿ K20 Pro ಬಜೆಟ್ ಸ್ವಲ್ಪ ಜಾಸ್ತಿ ಆಯ್ತು, ಅದಕ್ಕೋಸ್ಕರ ರೆಡ್ಮಿ K20 ಲಾಸ್ಟ್ ಆಗಿ ಸಜೆಸ್ಟ್ ಮಾಡೋದು ನಾನು. ಎರಡು ಆಪ್ಷನ್ ಕೊಟ್ಟಿದ್ದೀನಿ. ಹೇಳ್ಬೇಕು ಅಂದ್ರೆ ಮೆಮರಿ ಕಾರ್ಡ್ ಹಾಕೋ ಆಪ್ಷನ್ ಇಲ್ಲ, ರಿಯಲ್ಮಿ XL ಆಗ್ಲಿ ರೆಡ್ಮಿ K20 ಆಗ್ಲಿ ಮೆಮರಿ ಕಾರ್ಡ್ ಹಾಕೋ ಆಪ್ಷನ್ ಇಲ್ಲ. ಮೆಮರಿ ಕಾರ್ಡ್ ಹಾಕೋ ಆಪ್ಷನ್ ಇರೋದು ಬಂದು ರಿಯಲ್ಮಿ 3 Pro ಮಾತ್ರ. ಸ್ವಲ್ಪ ಸ್ಟೋರೇಜ್ ಜಾಸ್ತಿ ಇರೋದೇ ತಗೊಳ್ಳಿ. ಮೇ ಬಿ ಇನ್ ಫ್ಯೂಚರ್ ರಿಯಲ್ಮಿ X Pro ಬರುತ್ತೆ, ಮೇ ಬಿ ಆ ಒಂದು ಫ್ಯೂಚರ್ ಅಲ್ಲಿ ಬರ್ಬೋದೇನೋ ಗೊತ್ತಿಲ್ಲ, ಅಂದ್ರೆ ಅದನ್ನ ತಗೊಳ್ಳಿ. ನಿಮ್ಗೆ ಒಂದ್ 2 ಆಪ್ಷನ್ ನ ಕೊಡ್ತಾ ಇದೀನಿ, ಒಂದು ರಿಯಲ್ಮಿ ಎಕ್ಸ್, ಇನ್ನೊಂದು K20. ತಪ್ಪು ತಿಳ್ಕೊಂಡ್ರೆ ಜನರು ಹಿಂಗ್ ತೋರ್ಸು, ಹಿಂಗೆ ಹಿಂಗ್ ತೋರ್ಸು. ಓಕೆ, ಸೆಲೆಕ್ಟ್ ಮಾಡಬೇಕ ರಿಯಲ್ಮಿ ಎಕ್ಸ್ K20 ಸೆಲೆಕ್ಟ್ ಮಾಡಿದ್ರೆ ಕೊಡ್ತೀರಾ? ನೆಕ್ಸ್ಟ್ ಕ್ವೆಶನ್ ಏನಪ್ಪ ಅಂದ್ರೆ ನಾರ್ಮಲ್ ಕ್ವೆಶನ್, ನಾವು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೊಂತೀವಿ, ಅನ್ಫಾರ್ಚುನೇಟ್ಲಿ ಏನೋ ಒಂದು ಕಾರಣಕ್ಕೆ ಅಮೌಂಟ್ ನಮ್ಮ ಅಕೌಂಟ್ ಇಂದ ಕಟ್ ಆಗ್ಬಿಡುತ್ತೆ. ಅಮೌಂಟ್ ಕಟ್ ಆಗುತ್ತೆ ಬಟ್ ಬುಕ್ಕಿಂಗ್ ಆಗಲ್ಲ, ನಮ್ಮ ಹಣನು ವಾಪಸ್ ಬರಲ್ಲ, ಆ ಟೈಮ್ ಅಲ್ಲಿ ಏನ್ ಮಾಡ್ಬೇಕು? ಅರ್ಥ ಆಗ್ಲಿಲ್ಲ, ನೀವು ಕ್ವೆಶನ್ ಕೇಳಿದೆ ಅರ್ಥ ಆಗ್ಲಿಲ್ಲ. ಸರಿ ಗಣಪ್ಪ, ನಾವೀಗ ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡ್ಕೊಂತೀವಿ. ಹೌದು ಮಾಡಿದೀವಿ. ಮಾಡಿದ್ವಿ ತಾನೆ, ಏನ್ ಮಾಡಿದ್ವಿ? ಅಮೆಝಾನ್ ಪ್ರೈಮ್ ಮಾಡ್ಲಿಲ್ವಾ? ಓಕೆ, ಅಮೆಝಾನ್ ಪ್ರೈಮ್ ಮಾಡಿದ್ವಿ, ಬಟ್ ಮಾಡುವಾಗ ನಾವು ಅಲ್ಲಿ ಪ್ರೊಸೀಡ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಲ್ಲ ಡೆಬಿಟ್ ಕಾರ್ಡ್ ಇನ್ಫಾರ್ಮೇಶನ್ ಅಥವಾ ಎಲ್ಲ ಹಾಕ್ಬಿಟ್ಟು ಪೇ ಮೇಲೆ ಕ್ಲಿಕ್ ಮಾಡ್ತೀವಿ. ಹೌದು ಮಾಡಿದ್ವಿ, ಡೆಬಿಟ್ ಆಯ್ತು. ಆದ್ರೆ ಅಲ್ಲಿ ಅಮೆಝಾನ್ ಪ್ರೈಮ್ ಜಾಯಿನ್ ಆಗಿಲ್ಲ ಅಂತ ಬರ್ತಿದೆ. ಜಾಯಿನ್ ಆಗಿಲ್ಲ ಅಂದ್ರೆ ಬರ್ತಾ ಇದ್ರೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾಕಪ್ಪ ಅಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಇದ್ರೆ ಒಂದೊಂದ್ಸಲಿ ಇಮಿಡಿಯೇಟ್ಲಿ ಜಾಯಿನ್ ಆಗಲ್ಲ. ಅಕಸ್ಮಾತ್ ನಿಮ್ಗೆಲ್ಲ ಅಮೆಝಾನ್ ಮೋಸ ಮಾಡ್ತಾ ಇದಾರೆ ಅಂದ್ರೆ ಕನ್ಸ್ಯೂಮರ್ ಕೋಡ್ ಕೂಡ ಇದೆ, ನಿಮ್ಗೆ ಮೆಸೇಜ್ ಕೂಡ ಬಂದಿರುತ್ತೆ, ಅವೆಲ್ಲ ತಲೆ ಕೆಡ್ಸ್ಕೊಬೇಡಿ. 24 Hours ಇಲ್ಲ 48 Hours ಅಂತ ಅಲ್ಲೇ ಕೆಳಗೆ ಕೊಟ್ಟಿರ್ತಾರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್, ಅದೆಲ್ಲ ಓದಿ ಕೂಡ ನೀವು ಅಗ್ರಿಮೆಂಟ್ ಸೈನ್ ಹಾಕ್ಬೇಕು. ಸುಮ್ ಸುಮ್ನೆ ಅಗ್ರಿಮೆಂಟ್ ಸೈನ್ ಹಾಕ್ಬಿಟ್ಟು ನಾವು ದುಡ್ಡು ಕಟ್ಟಿದ್ದೀವಿ ಬರಲಿಲ್ಲ ಅಂತ ಅವಾಗಲೇ ಫೋನ್ ಮಾಡಿಲ್ಲ ಕೂಯ್ತಾ ಇದ್ರೆ ನಿಮ್ ಜೊತೆ ನಿಮ್ ಅಕೌಂಟ್ಗೆ ಅವ್ರು ಡೆಬಿಟ್ ಮಾಡಲ್ಲ, ಸುಮ್ನೆ ಕ್ರೆಡಿಟ್ ಮಾಡಲ್ಲ, ಸುಮ್ನೆ ನಿಮ್ ಅಕೌಂಟ್ ನಲ್ಲಿ ಲ್ಯಾಪ್ಸ್ ಮಾಡ್ತಾರೆ. ಅದಕ್ಕೋಸ್ಕರ ಕಾಯ್ರಿ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಹೋಗಿ ಓದಿ ಎಷ್ಟು ಅವರ್ ಎಷ್ಟು ನಿಮಿಷ ಅಂತೆಲ್ಲ ಕೊಟ್ಟಿರ್ತಾರೆ. ಅಷ್ಟು ಅವರ್ ಆದ್ಮೇಲೆ ಅಕಸ್ಮಾತ್ ಈಗ ಬಂದಿರೋ ಹೆಲ್ಪ್ ಲೈನ್ ನಂಬರ್ ಒಂದ್ಸಲಿ ಕಾಲ್ ಮಾಡಿ ಅವ್ರೇನಾದ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಿದಾರೆ, ಕನ್ಸ್ಯೂಮರ್ ಕೋಡ್ ಹೋಗಿ ನೀವು ಓಡಾಡೋ ಬರೋ ಕಾರ್ಡ್ಸ್ ಮತ್ತೆ ಲಾಯರ್ ಇಟ್ಕೊಂಡಿರ್ತಾರೆ ಆ ಕಾಸು ಪ್ರತಿಯೊಂದು ಎಕ್ಸ್ಟ್ರಾ ಸೇರಿಸಿ ನಿಮ್ಗೆ ಕೊಡ್ತಾರೆ. ಯಾವ ಕಂಪ್ನಿಯವ್ರು ಕೂಡ ಏನು ಮೋಸ ಮಾಡಕ್ ಆಗಲ್ಲ ನಿಮ್ ಹತ್ರ ಆನ್ಲೈನ್ ಅಲ್ಲಿ, ಯಾಕಂದ್ರೆ ಪ್ರತಿಯೊಂದು ಕೂಡ ಅವ್ರು ಗೌರ್ಮೆಂಟ್ ಇಂದ ಪರ್ಮಿಷನ್ ತಗೋಬೇಕಾದ್ರೆ ಎಲ್ಲ ಹೇಳ್ಬಿಟ್ಟು ತಗೊಂಡಿರ್ತಾರೆ. ನಮ್ಗೆ ಅಕಸ್ಮಾತ್ ಸಾಮಾನ್ಯ ಜನರಿಗೆ 1 Rupee ಮೋಸ ಆಗಕ್ಕೆ ಬಿಡಲ್ಲ ಗೌರ್ಮೆಂಟ್. ಇನ್ ಸಿಂಪಲ್ ವರ್ಡ್ಸ್ ಹೇಳ್ಬೇಕಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ದುಡ್ಡು ಕಟ್ ಆಗಿ ಬರಲಿಲ್ಲ ಅಂದ್ರೆ 2-3 days ನಲ್ಲಿ ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ನೀವು ಒಂದು ಅಕೌಂಟ್ ಗೆ ಕ್ರೆಡಿಟ್ ಆಗುತ್ತೆ, ಇಲ್ಲ ಅಂದ್ರೆ ಅದ್ ಬುಕಿಂಗ್ ಕನ್ಫರ್ಮ್ ಆಗುತ್ತಾ ಇಲ್ಲ ಅಂತ ಅವ್ರು ತಿಳಿಸ್ಕೊಡ್ತಾರೆ. ಸೊ ವೇಟ್ ಮಾಡ್ಬೇಕಾಗುತ್ತೆ, ವೇಟ್ ಮಾಡ್ಬೇಕು, ತಾಳ್ಮೆ ಇರ್ಬೇಕು, ಪೇಷನ್ಸ್ ಇಸ್ ಇಂಪಾರ್ಟೆಂಟ್. ಸೊ ಕಮಿಂಗ್ ಟು ದ ನೆಕ್ಸ್ಟ್ ಮೈನ್ ಟಾಪಿಕ್, ಈಗ ಜಿಯೋ ಅವರು ನಿಮ್ಗೆ ಫ್ರೀಯಾಗಿ ಫ್ರೀಯಾಗಿ ಟಿವಿ ಕೊಡ್ತಾ ಇದಾರೆ. ಸೊ ಅದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದೀನಿ, ನನ್ನ ಬಗ್ಗೆ ಹೆಮ್ಮೆ ಪಡಬೇಕು, ಯಾಕಂದ್ರೆ ನನ್ನಂತ ಒಳ್ಳೆ ಮನಸ್ಸ ಎಲ್ಲಿ ಸಿಗ್ತಾರೆ. ಆಮೇಲೆ ಹೆಮ್ಮೆ ಪಡಿ, ರಿಯಾಲಿಟಿ ಏನಂತ ಈಗ ಗೊತ್ತಾಗುತ್ತೆ ಸರ್. ನಿನ್ನೆ ಗಾಯ್ಸ್ ಇಷ್ಟ ಗಂಟ ಮಂಜು ಅವರೇ ಎಲ್ಲಾ ಪ್ರಶ್ನೆ ಕೇಳ್ತಾ ಇದ್ರು, ನಾವು ಉತ್ತರ ಕೊಟ್ಟಿದೀವಿ, ಆದ್ರೆ ಪಾಪಿ ಕಡೆಯಿಂದ ಒಂದ್ ಪ್ರಶ್ನೆ ಹೋಗಿಲ್ಲ ಅಂದ್ರೆ ಏನ್ ಹೇಳಿ. ಆದ್ರೆ ಈ ಪ್ರಶ್ನೆ ಬಂದು ಸಿಂಪಲ್ ಆಗಿ ಸಖತ್ ಆಗಿದೆ. ಏನಪ್ಪ ಅಂದ್ರೆ ಜಿಯೋದವರು LED TVನ ಫ್ರೀಯಾಗಿ ಕೊಡ್ತಾ ಇದಾರಂತೆ, ಅದೇನು ಅಂತ ಅವ್ರ ಬಾಯಿಂದಾನೆ ಕೇಳೋಣ ಬನ್ನಿ. ಫ್ರೆಂಡ್ಸ್ ಏನಪ್ಪ ಅಂತ ನೋಡಿದ್ರೆ
ಜಿಯೋ ಗಿಗಾ ಫೈಬರ್ ಅನ್ನ ನೀವು ಪರ್ಚೇಸ್ ಮಾಡ್ಕೊಂಡ್ರೆ ಅಂಬಾನಿ ಅವರು ನಿಮಗೆ ಫ್ರೀ ಆಗಿ ಒಂದು ಎಲ್ ಇಡಿ ಟಿವಿಯನ್ನ ಅಂದ್ರೆ 4K ಎಲ್ ಇಡಿ ಟಿವಿಯನ್ನ ಕೊಡ್ತಿದಾರಂತೆ. ಅದ್ ಮಾತ್ರ ಅಲ್ಲ, ಒಂದು ಎಲ್ ಇಡಿ ಟಿವಿ ಜೊತೆಗೆ ಒಂದು 4K ಸೆಟ್ ಆಫ್ ಬಾಕ್ಸ್ ಕೂಡ ಕೊಡ್ತಾ ಇದಾರೆ. ಸೊ ಒಂದು ಸೆಟ್ ಅಪ್ ಬಾಕ್ಸ್ ಅಲ್ಲಿ ನೀವು ಗೇಮ್ಸ್ ಆಡ್ಕೋಬಹುದು, ಲೈವ್ ಟಿವಿ ನೋಡ್ಕೋಬಹುದು, 4K ಅಲ್ಲಿ ನೋಡ್ಕೋಬಹುದು. ಮತ್ತೆ ಒಂದು ಟಿವಿ ನಲ್ಲಿ ಏನೆಲ್ಲ ಆಪ್ಷನ್ ಇದೆ ಅಂದ್ರೆ, ಆ ಒಂದು ಪ್ರೀವಿಯಸ್ 7 ಡೇಸ್ ಕ್ಯಾಚ್ ಅಂದ್ರೆ ಕ್ಯಾಚ್ ಅಪ್ ಪ್ರೋಗ್ರಾಮ್ಸ್ ಗಳನ್ನ ನೀವು ನೋಡ್ಕೋಬಹುದು. ಒಂದು ಪ್ರೋಗ್ರಾಮ್ಸ್ ಏನಾರ ನೀವು ಮಿಸ್ ಮಾಡ್ಕೊಂಡ್ರಿ ಅಂದ್ರೆ ಆ ಪ್ರೋಗ್ರಾಮ್ಸ್ ಅನ್ನ ನೀವು ನಾಳೆ ನೋಡ್ಕೋಬಹುದು, ಆಚೆ ನಾಡಿದ್ ನೋಡ್ಕೋಬಹುದು, ಒಂದ್ ವಾರಕ್ಕೆ ನೋಡ್ಕೋಬಹುದು, ಯಾವುದೇ ಪ್ರೋಗ್ರಾಮ್ ಯಾವುದೇ ಟಿವಿಯಲ್ಲಿ. ಸೊ ಸದ್ಯಕ್ಕೆ ಟೆಸ್ಟಿಂಗ್ ಪರ್ಪಸ್ ನಡೀತಾ ಇದೆ. ಯಾವತ್ತು ಸೆಪ್ಟೆಂಬರ್ 5 ಲಾಂಚ್ ಆಗ್ತಿದೆ ಅಲ್ಲ, ಅವಾಗ ತಿಳಿಯುತ್ತೆ ಫುಲ್ ಆಗಿ ಯಾವ ಯಾವ ಟಿವಿಗೆ ಈ ಒಂದು ಆಪ್ಷನ್ಸ್ ಸಪೋರ್ಟ್ ಆಗುತ್ತೆ ಅಂತ. ಅಂದ್ರೆ ನಿಮಗೆ ಫ್ರೀ ಆಗಿ ಟಿವಿಯನ್ನ ಕೊಡ್ತಿದ್ದೀನಿ ಅಂತ ಹೇಳ್ತಿದಾರಲ್ಲ, ಕೊಡ್ತೀವಿ ಗಾಯ್ಸ್. ಇಷ್ಟಗಳ ಟಿವಿಲಿ ಮೂವಿ, ಆ ಮೂವಿ ಈ ಮೂವಿ ಅನ್ಬಿಟ್ಟು ಇವಾಗ ಕೊಡಲ್ಲ ಅನ್ಬಿಟ್ರಲ್ಲ, ಸ್ವಲ್ಪ ಬ್ಲಾಸ್ಟ್ ಆಗ್ಬಿಟ್ಟಿತ್ತು. ಇವಾಗ ವಾಪಸ್ ಬಂದೆ. ಓಕೆ ಓಕೆ, ಹೇಳಿ ಹೇಳಿ. ಏನಪ್ಪ ಅಂದ್ರೆ ಜಿಯೋದವರು ನಿಮಗೆ ಫ್ರೀ ಆಗಿ ಟಿವಿಯನ್ನ ಕೊಡಲ್ಲ. ಕಸ್ಟಮರ್ ಹ್ಯಾಪಿನೆಸ್ ಇಸ್ ಇಂಪಾರ್ಟೆಂಟ್ ಫಾರ್ ಅಸ್. ಈಗ ಟಿವಿ ಕೊಡೋದ್ರೆ ಹ್ಯಾಪಿನೆಸ್ ಎಲ್ಲಿದೆ? ಕೊಡ್ತೀನಿ ಅಂತ ಇತ್ತಪ್ಪ, ಇವಾಗ ಎಲ್ಲಿ? ಈಗ ಕೊಟ್ಟ ಮೇಲೆ ಎಲ್ರಿಗೂ ಹ್ಯಾಪಿ ಆಗೋದು, ಕೊಡ್ತೀನಿ ಅಂದ ತಕ್ಷಣ ಹೇಳಲ್ಲ. ಸ್ವೀಟ್ ತಂದ್ರೆ ನಿಮ್ ಕೈ ಕೊಟ್ಟ ತಕ್ಷಣ ಹ್ಯಾಪಿ ಆಗಲ್ಲ, ಅದು ತಿಂದಾಗ ನಿಮ್ಗೆ ಹ್ಯಾಪಿ ಆಗೋದು. ಸ್ವೀಟ್ ಹಂಗೆ ಕೆಳಗೆ ಬಿದ್ದಬಿಟ್ರೆ ಹ್ಯಾಪಿ ಆಗುತ್ತಾ? ಮಾಡ್ತೀನಿ ಸರ್, ಎಕ್ಸ್ಪ್ಲೈನ್ ಮಾಡಿ ಮಾಡಿ. ಕಸ್ಟಮರ್ ಗೆ ನಾವು ಎಕ್ಸ್ಪ್ಲೈನ್ ಕರೆಕ್ಟ್ ಆಗಿ ಮಾಡಲ್ಲ. ಈಗ ಜಸ್ಟ್ ಈ ರೀತಿ ಆಸೆ ತೋರಿಸಿ ಆಮೇಲೆ ಮೋಸ ಮಾಡ್ತೀವಿ. ಫಸ್ಟ್ ಏನ್ ಮಾಡ್ತೀವಿ ಅಂದ್ರೆ, ಫಸ್ಟ್ ಈ ರೀತಿ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳ್ತೀವಿ, ಆಮೇಲೆ ಅದಕ್ಕೆ ಸ್ವಲ್ಪ ಕಂಡೀಷನ್ ಹಾಕ್ತೀವಿ. ಕಂಡೀಷನ್ ಏನಪ್ಪ ಅಂದ್ರೆ, ಫಸ್ಟ್ ಆಫರ್ ನ ಬಗ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ನೀವೊಂದು ಜಿಯೋ ಗಿಗಾ ಫೈಬರ್ ಅನ್ನ ನಿಮ್ಮೊಂದು ಮನೆ ಒಂದು ಕನೆಕ್ಷನ್ ಗೆ ನೀವು ಹಾಕಿಸ್ಕೋಬೇಕು. ಅದಕ್ಕೆ ನೀವು 2,500 ರೂಪಾಯಿ ಸೆಕ್ಯೂರಿಟಿ ಡಿಪಾಸಿಟ್ ಅಮೌಂಟ್ ಅನ್ನ ಕಟ್ಟಿ. 2,500 ರೂಪಾಯಿನ ಸರ್ ಕೊಡ್ತೀವಿ, ಬಟ್ ಅದಕ್ಕೆ ಫ್ರೀ ಆಫರ್ ಕೊಡ್ತಾ ಇದೀವಿ ನಿಮ್ಗೆ. 100 MB/s ವರೆಗೂ ನಿಮ್ಗೆ ಒಂದು ಲಿಮಿಟೆಡ್ ಪೀರಿಯಡ್ ವರೆಗೂ ಫ್ರೀ ಆಗಿ ಯೂಸ್ ಮಾಡಕ್ ಕೊಡ್ತೀವಿ. ಅಪ್ ಟು 40 GB ಸಮಥಿಂಗ್ ಹಂಗೆಲ್ಲ ಕೊಡ್ತೀವಿ. ಸೊ ಆ 2,500 ರೂಪಾಯಿ ಇದೆಯಲ್ಲ, ಅದಕ್ಕೆ ನಿಮ್ಗೆ ಫ್ರೀ ಆಗಿ ತುಂಬಾ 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 ಸಿಗುತ್ತೆ ಸರ್. 2,500 ರೂಪಾಯಿಗೆ ಸರ್ ಎಲ್ಲದು ಇವಾಗ್ಲೇ ಹೇಳ್ಬಿಟ್ರೆ ಆಮೇಲೆ ಆಮೇಲೆ ಯಾರು ತಗೊಳಲ್ಲ ಸರ್. ಇವಾಗಿಂದ ಹೇಳಿದ್ರೆ ಅವ್ರು 1 ರೂಪಾಯಿ ದುಡ್ಡು ಕೂಡಿ ಆಮೇಲೆ ತಗೊಳ್ಳೋದು ಸರ್. ಅದೇ 2,500 ಇಲ್ಲಿ ಹೇಳಿದಿವಲ್ಲ, ಅಮೌಂಟ್ ಹೇಳ್ಬಿಟ್ರೆ ಸಾಕ. ನೀವು ಇಷ್ಟು ಈಗ ನಾವು ಸಂಡೇ ಟ್ಯಾಕ್ಸ್ ಕೊಡ್ತೀವಿ ಅನ್ಕೊಳ್ಳಿ, ಸಂಡೇ ನೈಟ್ ಇದನ್ನ ಟಿವಿ ನೋಡ್ತಾ ಇದೀವಿ, ಅಕಸ್ಮಾತ್ ನಿಮ್ ಜಿಯೋ ಬಂತು ಅನ್ಬಿಟ್ಟು ಸಂಡೇ ನೈಟ್ ಕ್ಯಾನ್ಸಲ್ ಮಾಡಿ ಜಿಯೋ ಹಾಕ್ಸ್ಕೊಳಕಾಗತ್ತಾ? ಅಕಸ್ಮಾತ್ ಪ್ಲಾನ್ ಏನಂತ ಗೊತ್ತಾಗ್ತೀನಿ, ಪ್ಲಾನ್ ಏನಂತ ಗೊತ್ತಾಗಿ ಬೇರೆಯವ್ರ ಮನೆ ಬಂದ್ ಅದ್ ಯೂಸ್ ಮಾಡಾದ್ಮೇಲೆ ನಾವು ತಗೋಬಹುದು. ಅಕಸ್ಮಾತ್ ನಾವು ಬೇರೆಯವ್ರ ಮನೆ ಬರಕ್ಕಿಂತ ಮುಂಚೆನೆ ಜಿಯೋ ಸಿಮ್ ಫ್ರೀ ಆಗಿ ಕೊಡ್ತೀನಿ ಅಂತ ಹೇಳಿ ಕ್ಯೂ ನಿಲ್ಸಿದ್ರಲ್ಲ, 3 ತಿಂಗಳು ಕ್ಯೂ ಅಲ್ಲಿ ನಿಂತಿದ್ವಿ. ಮೊಬೈಲ್ ಎಲ್ಲರದ್ರನ ಇರುತ್ತೆ, ತಗೊಂಡ್ಬಿಡ್ತಾರೆ. ನಾವು ಟಾರ್ಗೆಟ್ ಮಾಡ್ತಾ ಇರೋದು ಮಿಡಲ್ ಕ್ಲಾಸ್ ಅಲ್ಲ. ಓ, ಯಾಕಂದ್ರೆ ಹೈಯರ್ ಕ್ಲಾಸ್. ನಾವು ಹೈಯರ್ ಕ್ಲಾಸ್ ಮೇಂಟೈನ್ ಮಾಡಕ್ಕಾಗಲ್ಲ ಅಂದ್ರೆ ಏನ್ ಮಾಡ್ತೀರಾ? ತಗೊಂಬೇಡಿ ತಗೊಂಬೇಡಿ. ಮತ್ತೆ ಇನ್ನೇನಕ್ಕೆ ಆಫರ್ ಕೊಡ್ತಾ ಇದಾರೆ ಅಂತ ಕೇಳ್ರಿ ಸರ್. ಏನಪ್ಪಾ ಅಂದ್ರೆ ನಿಮ್ಗೆ ಇಷ್ಟ ಇದ್ರೆ ತಗೊಬಹುದು. ಆಫರ್ ಬಂದ್ಬಿಟ್ಟು 700 ಇಂದ ಸ್ಟಾರ್ಟ್ ಇದೆ, ಅಪ್ ಟು ಅಂದ್ರೆ 700 ರೂಪಾಯಿಂದ 1,000 ರೂಪಾಯಿ ಒಳಗೆ ಒಂದು ಪ್ಲಾನ್ಸ್ ಎಲ್ಲ ಅವೈಲಬಲ್ ಇದೆ. ಸದ್ಯಕ್ಕೆ ನಾವ್ ಇಷ್ಟೇ ಹೇಳಕ್ ಆಗುತ್ತೆ. ಸೊ ಮಾತಾಡಿದ್ಕೆ ತುಂಬಾ ಧನ್ಯವಾದ. ಇಷ್ಟು ಗಂಟೆ ಫ್ರೀ ಇಂಟರ್ನೆಟ್ ಹೇಳಿದ್ರೆ ಸಾಕಾಯ್ತು ನಮ್ಗೆ. ನೀವು ಇಷ್ಟು ಗಂಟೆ ವಿಚಾರ ಬಂದು ಹೇಳಿದ್ದು ಎಲ್ಲ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನೀವು 2,500 ರೂಪಾಯಿ ಅಂತ ಹೇಳಿದ್ರೆ ಖುಷಿ ಆಯ್ತು. ಫ್ರೀ ಟಿವಿ ಕೊಡಲ್ಲ ಅಂದ್ರೆ ಸಖತ್ ಕಂಡೀಷನ್ ಸಾಕ್ರಿ, ಎಲ್ಲ ಖುಷಿ. ಇಲ್ಲ ಇಲ್ಲ, ತಿಳ್ಕೊಂಡ್ವಿ. ನೀವು ಒಂದ್ ಮಾತ್ರ ತಿಳ್ಕೊಂಡ್ವಿ ತಿಳ್ಕೊಂಡ್ವಿ. ಬೇಡ ಬೇಡ ಬೇಡ, ಸಾಕ್ ಸಾಕ್ ನಮ್ಮ ವ್ಯೂವರ್ಸ್ ಹೇಳಬೇಕು. ಬೇಡ ಬೇಡ, ಥ್ಯಾಂಕ್ಸ್ ಥ್ಯಾಂಕ್ಸ್ ಥ್ಯಾಂಕ್ಸ್. ಇಲ್ಲಾಂದ್ರೆ ನನಗೆ ಹೊಡಿತಾರೆ. ಹೇಳ್ಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂತಿದ್ರೆ ಒಂದು ಮಾತ್ಕೊಂಡು ಓಡಿಸ್ಕೊಳಕ್ ನನಗೆ ಇಷ್ಟ ಇಲ್ಲ. ಏನೋ ಏನಪ್ಪಾ ಅಂದ್ರೆ, ನಿಮ್ಗೆ 100 MB/s ಇಂದ ಹಿಡಿದು 1 GB/s ವರೆಗೂ ಸ್ಪೀಡ್ ಇದೆ. ಅದಕ್ಕೆ 700 ರೂಪಾಯಿಂದ ಹಿಡಿದು 1,000 ರೂಪಾಯಿ ವರೆಗೂ ಪ್ಲಾನ್ ಇದೆ. ಸೊ 700 ರೂಪಾಯಿ ಸ್ಟಾರ್ಟಿಂಗ್ ಪ್ಲಾನ್ ಬಂದ್ಬಿಟ್ಟು ಬೇಸಿಕ್ ಯಾರ ಬೇಕಾದ್ರೂ ಹಾಕಿಸ್ಕೋಬಹುದು. ಈ ಒಂದು 10,000 ಪ್ಲಾನ್ ಇದೆಯಲ್ಲ, ಅದು 1 GB/s ವರೆಗೂ ಹೋಗುತ್ತೆ. ಅದು ಎಷ್ಟಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹೋದ್ರೆ ಹೋಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ಒಂದು ಆರ್ಗನೈಸೇಷನ್ ಕಂಪನೀಸ್ ಎಲ್ಲ ಇರುತ್ತಲ್ಲ, ಅದು ಈಸಿಯಾಗಿ ಅಫೋರ್ಡ್ ಮಾಡ್ಕೊಳ್ಳುವ ಪ್ಲಾನ್ ಇದು. ಸುಮಾರು ಒಂದು ಅವರ ಒಂದು ಕಂಪನಿಗೆ ಹಾಕಿಸ್ಕೋಬಹುದು ಈ ರೀತಿ ಕನೆಕ್ಷನ್. ನಾವು ಚೆನ್ನಾಗಿ ದುಡ್ಡು ಮಾಡ್ಕೊಂತೀವಿ ಜಿಯೋದವರು, ಸೊ ನೀವು ಅದನ್ನ ಕೇಳಂಗಿಲ್ಲ. ಸೊ ನೆಕ್ಸ್ಟ್ ಈ ಫ್ರೀ ಟಿವಿ ಮತ್ತೆ ಫ್ರೀ LED 4K LED ಟಿವಿ ಮತ್ತೆ 4K ಸೆಟ್ಅಪ್ ಬಾಕ್ಸ್ ಅನ್ನ ಯಾರಿಗೆಲ್ಲ ಕೊಡ್ತೀವಿ ಅಂದ್ರೆ, ಈ 700 ರೂಪಾಯಿ ಪ್ಲಾನ್ ತಗೊಂತಾರಲ್ಲ ಅವರಿಗಂತೂ ನಿಜವಾಗ್ಲೂ ನಾವು ಕೊಡೋದೇ ಇಲ್ಲ. ನೆಕ್ಸ್ಟ್ ಕಂಡೀಷನ್, ಈ ಒಂದು ಫ್ರೀ ಟಿವಿಯನ್ನ ತಗೊಳ್ಳಿಕ್ಕೆ ನೀವು ಈ ಒಂದು 4K LED ಟಿವಿ ಮತ್ತೆ 4K ಸೆಟ್ಅಪ್ ಬಾಕ್ಸ್ ಅನ್ನ ಫ್ರೀಯಾಗಿ ತಗೋಬೇಕು ಅಂದ್ರೆ ನೀವು ಯಾವ್ದಾದ್ರು ಒಂದು 1 ಇಯರ್ ಪ್ಲಾನ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವೇನು ಮಂತ್ಲಿ ದುಡ್ಡು ಕಟ್ತಿರಲ್ಲ ಅದನ್ನ ನೀವು ಒಂದೇ ವರ್ಷಕ್ಕೆ ಪರ್ಚೇಸ್ ಮಾಡ್ಕೊಂಡ್ರೆ, ಒಂದ್ ವರ್ಷಕ್ಕೆ ಒಂದೇ ಸಲ ಪೇಮೆಂಟ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಂಡ್ರೆ ಈ ಒಂದು ಟಿವಿ ಕೊಡುವ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಆದ್ರೆ ಅದರಲ್ಲೂ ಸ್ವಲ್ಪ ಕಂಡೀಷನ್ ಇದೆ, ಏನಪ್ಪಾ ಅಂದ್ರೆ ನೀವು 700 ರೂಪಾಯಿ ತಿಂಗಳಿಗೆ ತಾನೆ ನೀವು ಒಂದ್ ವರ್ಷಕ್ಕೆ ಎಷ್ಟಾಗುತ್ತೆ ಅಮೌಂಟ್ ಅದಷ್ಟು ಕೊಟ್ಟು ತಗೊಂತೀನಿ ಅಂದ್ರೆ ಅವಾಗ್ಲೂ ನಿಮಗೆ ಫ್ರೀಯಾಗಿ ಸಿಗೋದಿಲ್ಲ. ಅದಕ್ಕೆ ಅಂತ ಒಂದು ಪ್ಲಾನ್ ಇದೆ ಏನಂದ್ರೆ, ಫಾರ್ ಎಕ್ಸಾಂಪಲ್ 2,000 ರೂಪಾಯಿಗಿನ ಜಾಸ್ತಿ, 5,000 ರೂಪಾಯಿಗಿನ ಜಾಸ್ತಿ, ಈ ರೀತಿ ಮಂತ್ಲಿ ಪ್ಲಾನ್ ಇದ್ದಾಗ ನಿಮ್ಗೆ ನಾವು ಫ್ರೀಯಾಗೆ ಕೊಡ್ತೀವಿ. ಇದು ನಮ್ಮ ಆಫರ್. ಮೇ ಬಿ ನಿಮ್ಗೆ ಹೆಲ್ಪ್ಫುಲ್ ಆಗಿರ್ಬೇಕು, ನಿಮ್ಗೆ ತುಂಬಾ ಹೆಮ್ಮೆ ಅನಿಸ್ತದೆ ಈ ತರ ಆಫರ್ ಕೊಟ್ಟಿದ್ಕೆ. ನಮ್ಗೆ ಧನ್ಯವಾದಗಳು. ಕರ್ನಾಟಕ ಜನತೆ ನಿಮ್ಮನ್ನು ಹೆಚ್ಚಿ ಕೊಂಡಾಡ್ತಾ ಇದೆ. ನೀವು ಇಷ್ಟೊಂತರ ಒಳ್ಳೊಳ್ಳೆ ಆಫರ್ ಕೊಡ್ತಾ ಇದೀರಾ. ನಮ್ಮ ಚಾನಲ್ ಬಗ್ಗೆ ನಿಮ್ಮದೊಂದು ಎರಡು ಮಾತುಗಳನ್ನಾಡಿ. ಏನನ್ಸುತ್ತೆ ನೋಡೋಣ. ಓಕೆ, ನೀವು ಜನತೆಗೆ ಒಂದು ಒಳ್ಳೆಯ ಇನ್ಫಾರ್ಮೇಶನ್ ಅನ್ನ ಕೊಡ್ತೀರಾ. ಓ ಮೈ ಗಾಡ್. ಸೊ ಹೌದು ನಾನೇ ಅಲ್ಲ, ನಮಗ್ ನಾವೇ ಹೊಗಳ್ಕೋಬಾರ್ದು ನಿಮಗೆ. ನೀವು ಹೋಗ್ಲಿ. ಸೊ ಇವರು ನಮ್ಮ ಬಾಲ್ಯ ಸ್ನೇಹಿತ, ಅಂದ್ರೆ ಒಂದು 3 ವರ್ಷಗಳ ಹಿಂದೆಯಿಂದ ಪರಿಚಯ ಆಗಿದ್ದು. ಕುಳ್ಳುಕ್ಕಿದ್ದೆ ಇಷ್ಟೊಂತರ ಇರ್ಲಿಲ್ಲ ಆಗ. ಯೂಟ್ಯೂಬ್ ಅಲ್ಲಿ ಜಾಸ್ತಿ ಹೆಲ್ಪ್ ಮಾಡಿದವರು, ಜೊತೆಗೆ ನನಗೆ ಬೇಜಾನ್ ಸಪೋರ್ಟ್ ಮಾಡಿದವರು. ಒಂದ್ ನಿಮಿಷ, ಸಾರಿ ಗೈಸ್, ಫೋನ್ ಬಂದ್ಬಿಡ್ತು. ಫೋನ್ ಬಂದು ಒಂದ್ ಸ್ವಲ್ಪ ಡಿಲೇ ಆಯ್ತು. ಸ್ಟಾರ್ಟ್ ಮಾಡಿ ಮತ್ತೆ. ಓಕೆ ಸರ್, ಸ್ಟಾರ್ಟ್ ಮಾಡಿ. ಸರ್ ನಿಮಗೆ ಒಬ್ಳಿದ್ದೆಲ್ಲ ಸಾಕು, ಜಾಸ್ತಿ ಆಯ್ತು ನಂಗೆ. ಯಾಕೋ ಇದು ಬೇಕಿತ್ತು. ಓಕೆ, ನಿಮ್ಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೋದು. ನಿಮ್ಮ ಎಲ್ಲಾ ಕಮೆಂಟ್ಸ್ ಗಳನ್ನ ನಾವು ಓದ್ತೀವಿ. ಓದಿ, ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀವಿ. ನಿಮ್ ಕಮೆಂಟ್ಸ್ ಕರೆಕ್ಟ್ ಆಗಿತ್ತು ಅಂದ್ರೆ ಇಬ್ರು ಕೂಡ ಇನ್ನೊಂದ್ಸಲ ಇಬ್ರು ಸೇರಿ ವಿಡಿಯೋ ಮಾಡ್ತೀವಿ. ಅದ್ ಕೊಲಬ್ರೇಟ್ ಅದ್ ಯಾವ ತರ ಅಂತ ನೀವೇ ನೆಕ್ಸ್ಟ್ ಕೆಳಗಡೆ ಕಮೆಂಟ್ಸ್. ನಿಮ್ದು ಮೊಬೈಲ್ ಪ್ರಾಬ್ಲಮ್ ಆಗಿರೋದು ಪ್ರತಿಯೊಂದು ಪ್ರಾಬ್ಲಮ್ ನ ಹೇಳಿದ್ರೆ ನಾವು ಇದೇ ತರ ಡಿಸ್ಕಶನ್ ಮಾಡ್ತೀವಿ. ಯಾಕಂದ್ರೆ ನನಗ್ ಗೊತ್ತಿರೋದು ಇವ್ರಿಗೆ ಗೊತ್ತಿರುತ್ತೆ, ಇವ್ರಿಗೆ ಗೊತ್ತಿರೋದು ನನಗೇನು ಗೊತ್ತಿಲ್ಲ. ಅಲ್ಲ, ನನಗೆ ಗೊತ್ತಿರೋದು ಇವ್ರಿಗೆ ಗೊತ್ತಿರ್ಬೋದು, ಗೊತ್ತಿಲ್ದಿರೋದು ಇವ್ರಿಗೆ ಗೊತ್ತಿರ್ಬೋದು, ಇವ್ರಿಗೆ ಗೊತ್ತಿಲ್ದಿರೋದು ನನಗೆ ಗೊತ್ತಿರ್ಬೋದು. ಗೊತ್ತಿಲ್ಲ ಅಂದ್ರೆ ಸರ್ಚ್ ಮಾಡ್ಬಿಟ್ಟು ಹೇಳ್ತೀವಿ. ಸೊ ಯು ಡೋಂಟ್ ಕೆಡ್ಸ್ಕೋಬೇಡಿ ಅಷ್ಟೇ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ್ ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ. ಜಯ ಆಂಜನೇಯ.